ಅತ್ತಿಗೆಯ ಮೆತ್ತಗಿನ ಕೈಸ್ಪರ್ಶಕ್ಕೆ ಅದು ಇನ್ನೂ ಬೆಳೆದು ಹೆಬ್ಬಾವಂತೆ ಬೆಳೆದಿತ್ತು. ಅತ್ತಿಗೆ ನನ್ನ ಎದೆ ನನ್ನ ಮೊಲೆ ತೊಟ್ಟನ್ನು ನಾಲಿಗೆಯಿಂದ ಚೀಪಿ ಹಾಗೆ ತನ್ನ ಮುಖವನ್ನು ನನ್ನ ಕಾಮರಾಜನ ಕಡೆ ತೆಗೆದುಕೊಂಡು ಹೋಗಿ ಅದನ್ನು ನಾಲಿಗೆಯಿಂದ ನೆಕ್ಕಿದರು. ನನ್ನ ಶರೀರದಲ್ಲಿ ಹೇಳಲಾರದ ಕಂಪನ ಉಂಟಾಗಿತ್ತು. ಹಾಗೆ ಅತ್ತಿಗೆ ಅದನ್ನು ಬಾಯಿಯಲ್ಲಿ ತೂರಿಕೊಂಡು ಐಸ್ ಕ್ಯಾಂಡಿಯಂತೆ ಚೀಪತೊಡಗಿದರು. ಅವರ ನಾಲಿಗೆಯಿಂದ ಜೋರನೆ ಎಂಜಲು ಸುರಿಸಿ ನನ್ನ ಸಾಮಾನನ್ನು ಪಳ ಹೊಳೆಯುವಂತೆ ಮಾಡಿದ್ದರು. ಅವರು ಚೀಪುವ ರಭಸಕ್ಕೆ ನಾನು ಎಲ್ಲಿ ಅವರ ಬಾಯಿಯಲ್ಲಿಯೇ ಸ್ಖಲಿಸಿಕೊಳ್ಳುವೇನೋ ಅನ್ನಿಸತೊಡಗಿತು. ಅತ್ತಿಗೆ ಹಾಗೆ ನನ್ನ ತರಡಿನ ಬೀಜವನ್ನು ಬಾಯಿಯಲ್ಲಿ ತೋರಿಕೊಂಡು ಅದನ್ನು ಕೂಡ ನೆಕ್ಕಿದರು. ಬಾರೋ, ನನ್ನ ಪ್ಯಾಂಟಿ ಕಳಚಿ, ತುಲ್ಲಿನ ರುಚಿ ನೋಡು ಅನ್ನುತ್ತಾ ಮಂಚದ ಮೇಲೆ ಮಲಗಿದರು. ನಾನು ಅವರ ಎದುರು ಕುಳಿತು ಪ್ಯಾಂಟಿಯನ್ನು ಕಳಚಿದೆ. ಉಬ್ಬಿದ ಕೊಬ್ಬಿದ ತುಲ್ಲು ನೀಟಾಗಿ ಶೇವ್ ಮಾಡಿದ್ದರು. ನಾನು ಅದರ ಮೇಲೆ ಚುಂಬಿಸುತ್ತಾ ಅವರ ತೊಡೆಗಳನ್ನು ಅಗಲಿಸಿದೆ. ಕೆಂಪನೆಯ ತುಲ್ಲು, ಸಣ್ಣದಾದ ತುಲ್ಲಿನ ರಂಧ್ರ, ಅದರ ಮೇಲೆ ಬೀಜದಂತಿರುವ ಚಂದ್ರನಾಡಿ, ತುಲ್ಲು ಆಗಲೇ ಒದ್ದೆಯಾಗಿ ಇನ್ನೂ ಮೆತ್ತಗಾಗಿತ್ತು. ನಾನು ನನ್ನ ನಾಲಿಗೆಯನ್ನು ಚಂದ್ರನಾಡಿಯ ಮೇಲೆ ಹಾಕಿ ನೆಕ್ಕಿದೆ. ಅತ್ತಿಗೆ ತಡೆಯಲಾಗದೆ ನನ್ನ ತಲೆಯನ್ನು ಜೋರಾಗಿ ತನ್ನ ತುಲ್ಲಿಗೆ ಒತ್ತುತ್ತಾ, ನನ್ನ ತಲೆಯನ್ನು ಪರಚುತ್ತಾ, ಕೂದಲನ್ನು ಎಳೆಯತೊಡಗಿದರು. ನಾನು ಹಾಗೆ ನಿಧಾನವಾಗಿ ನನ್ನ ವೇಗವನ್ನು ಹೆಚ್ಚಿಸಿದೆ. ಅದಕ್ಕೆ ಅವರು ಹಂ ಹಹಂ ಅಮ್ಮಂ ಅಮ್ಮಂ ಫಫಂ ಹುಂ ಫಫ್ ಹಹ ಹಹಹ ಹಗಗ್ಗ ಹುಂ ಹಾಗೆ ಜೋರಾಗಿ ನೆಕ್ಕೋ ನನ್ನ ರಾಜ, ಎಷ್ಟು ಚೆನ್ನಾಗಿ ನಿನ್ನ ನಾಲಿಗೆಯನ್ನು ನನ್ನ ತುಲ್ಲಿನ ಮೇಲೆ ಆಡಿಸ್ತೀಯ, ಹಾಗೆ ಫಫ್ ಫಮ್ಮ ಮಾಮ ಅಮಂ ಉಫ್ಫುಫುಫ್ ಹಮ್ಮಹ. ನಾನು ಹಾಗೆ ನನ್ನ ಬೆರಳನ್ನು ತುಲ್ಲಿನ ಒಳಗೆ ತುರಿಸಿ ಬೆರಳಿಂದ ಕೇಯತೊಡಗಿದೆ. ಅದು ಒದ್ದೆಯಾದ್ದರಿಂದ ತುಲ್ಲಿನ ಒಳಗೆ ಸರಾಗವಾಗಿ ಒಳಗೆ ಹೊರಗೆ ಹೋಗಿ ಬರುತ್ತಿತ್ತು. ನಾನು ಈಗ 2 ಬೆರಳುಗಳನ್ನೂ ತುರಿಸಿ ಕೇಯತೊಡಗಿದೆ. ಅತ್ತಿಗೆ ನನಗೆ ಬರ್ತಾ ಇದೆ, ಇನ್ನೂ ಜೋರಾಗಿ ಕೇಯೋ ನನ್ನ ಚಿನ್ನ ಅನ್ನುತ್ತಾ ನನ್ನ ಜೋರಾಗಿ ತಬ್ಬಿ ಸ್ಖಲಿಸಿಕೊಂಡರು. ನಾನು ಹಾಗೆ ಅವರನ್ನು ತಬ್ಬಿ ನನ್ನ ಒದ್ದೆಯಾದ ಬೆರಳನ್ನು ಅತ್ತಿಗೆಯ ಬಾಯಿಯಲ್ಲಿ ತೋರಿದೆ. ಅವರು ಅದನ್ನು ಚೆನ್ನಾಗಿ ಚೀಪಿ ಕ್ಲೀನ್ ಮಾಡಿದರು. ಅತ್ತಿಗೆ ನನ್ನ ತುಣ್ಣೆಯನ್ನು ಕೈಯಲ್ಲಿ ಹಿಡಿದು ಹೇಳಿದರು, ನನಗೆ ಸ್ವರ್ಗ ಸುಖ ತೋರಿಸು ರಾಜ, ನಿನ್ನ ರಾಜನನ್ನು ನನ್ನ ಒಳಗೆ ತೋರಿ ತುಲ್ಲು ಹರಿಯುವವರೆಗೆ ಕೇಯಿ ಅನ್ನುತ್ತಾ ನನ್ನ ತುಣ್ಣೆಯನ್ನು ಅವರ ಒದ್ದೆಯಾದ ತುಲ್ಲಿನ ಮೇಲಿಟ್ಟರು. ನಾನು ನಿಧಾನವಾಗಿ ನನ್ನ ತುಣ್ಣೆಯನ್ನು ಅವರ ತುಲ್ಲಿಗೆ ಒತ್ತಿದೆ. ಅದು ತುಂಬಾ ಬಿಗಿಯಾಗಿತ್ತು. ಹಾಗೆ ಇನ್ನೂ ಜೋರಾಗಿ ಒತ್ತಿದೆ. ಅದು ಅವರ ತುಲ್ಲಿನ ಆಳ ಸೇರಿತ್ತು. ಅತ್ತಿಗೆ ನಿಧಾನವಾಗಿ ಕಿರುಚುತ್ತಾ ನನ್ನ ತಬ್ಬಿ, ಎಷ್ಟೊಂದು ದೊಡ್ಡ ಗೂಟ ಅನ್ನುತ್ತಾ ತನ್ನ ಸೊಂಟವನ್ನು ಎತ್ತಿ ನನ್ನ ಕೊಡೆ ಒತ್ತುತ್ತಾ ಪ್ರಚೋದಿಸತೊಡಗಿದರು. ನಾನು ನನ್ನ ಸೊಂಟವನ್ನು ಜೋರಾಗಿ ಕುಟ್ಟತೊಡಗಿದೆ. ಅತ್ತಿಗೆ ಕಮುದ್ರೆಕದಿಂದ ನನ್ನ ಬೆನ್ನು ಕುತ್ತಿಗೆಯನ್ನೆಲ್ಲ ಪರಚುತ್ತಾ ಇನ್ನೂ ಜೋರಾಗಿ ಸೊಂಟವನ್ನು ಎತ್ತೆತ್ತಿ ಕೊಡ ಹತ್ತಿದರು. ಎಷ್ಟೊಂದು ಮಜಾ ಬರ್ತಿದೆ. ಪೂರ್ಣವಿರಾಮ. ಅಹ್ಗೆ ಹಹಹ ಇನ್ನೂ ಜೋರಾಗಿ ತಳ್ಳು, ಹರಿದು ಹಾಕೋ ನನ್ನ ತುಲ್ಲನ್ನು ಅಮಮ್ಮ ಹಹಹ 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 ಹಹ ಉಫ್ ಅಮ್ಮ ಮಾಮ ಅಮಂ ಉಫ್ಫುಫುಫ್ ಹಂ ಮುಂ ಫ್ ಮಮ್ಮಮ ಅನ್ನುತ್ತಿದ್ದರು. ನಾನು ಅವರ ತುಟಿಗೆ ತುಟಿ ಸೇರಿಸಿ ಚುಂಬಿಸಿದೆ. ಅತ್ತೆಗೆ ತನ್ನ ನಾಲಿಗೆಯನ್ನು ನನ್ನ ಬಾಯಿಯಲ್ಲಿ ತುರಿದರು. ನಾನು ಅದನ್ನು ಚೀಪಿ ರಸ ಹೀರಿದೆ. ನನ್ನ ಹೊಡೆತಕ್ಕೆ ಅತ್ತೆಗೆಯ ಮೊಲೆಗಳು ನರ್ತಿಸುತ್ತಿದ್ದವು. ನಾನು ಅದನ್ನು ಕೈಯಲ್ಲಿ ಹಿಡಿದು ಅದುಮಿದೆ. 1-5 ನಿಮಿಷದೆಂಗಿದ ನಂತರ ಅತ್ತಿಗೆ, ನಾನೇ ಮೇಲೆ ಬಂತು ಕುಟ್ಟಿಸಿಕೊಳ್ತೀನಿ ಅನ್ನುತ್ತಾ ನನ್ನನ್ನು ಕೆಳಗೆ ಕೆಡವಿ ನನ್ನ ಮೇಲೆ ಬಂದರು. ನನ್ನ ತುಣ್ಣೆಯ ಮೇಲೆ ನಾಲಿಗೆಯಿಂದ ಎಂಜಲನ್ನು ಸೋರಿ ಅದಕ್ಕೆ ಚೆನ್ನಾಗಿ ಉದ್ದಿದರು. ತನ್ನ ಸೊಂಟವನ್ನು ಎತ್ತಿ ಹಾಗೆ ತುಲ್ಲಿನ ಮೇಲೆ ಇಟ್ಟು ನನ್ನ ಗೂಟದ ಮೇಲೆ ಕುಳಿತರು. ಅದು ನಿಧಾನವಾಗಿ ಅವರ ತುಲ್ಲಿನ ಆಳ ಸೇರಿತ್ತು. ಹಾಗೆ ತನ್ನ ಸೊಂಟವನ್ನು ಮೇಲೆ ಕೆಳಗೆ ನರ್ತಿಸುತ್ತಾ ಕೇಯ ಹತ್ತಿದರು. ನಾನು ಅವರ ತಿಕವನ್ನು ಹಿಡಿದು ಅವರ ನರ್ತನಕ್ಕೆ ಸರಿಯಾಗಿ ನನ್ನ ಗೂಟವನ್ನು ಎತ್ತೆತ್ತಿ ಕೊಡುತ್ತಾ ಆನಂದಿಸಿದೆ. ಅತ್ತಿಗೆಯ ಮೊಲೆಯನ್ನು ಅದಮುತ್ತಾ ಅವರನ್ನು ಜೋರಾಗಿ ತಬ್ಬಿದೆ. ಅತ್ತಿಗೆ ಕಿರುಚುತ್ತಾ ಜೋರಾಗಿ ಕೇಯ ಹತ್ತಿದ್ದರು. ನಾನು ಯಾವಾಗಲೂ ಇಷ್ಟು ಮಜಾ ಬಂದಿರಲಿಲ್ಲ. ನಿನ್ನ ಅಣ್ಣ 1-2 ನಿಮಿಷದಲ್ಲಿ ಕಾರಿಕೊಳ್ತಾ ಇದ್ದ, ತೊಂಡೆಕಾಯಿ ತರ ಇದೆ ಅವನ ಸಾಮಾನು. ನೀನೇ ಗಂಡಸು ಕಣೋ. ನಾನು ಕಾಲೇಜಿನಲ್ಲಿ ಕೂಡ 3-4 ಹುಡುಗರ ಜೊತೆ ಚಕ್ಕಂದ ಆಡಿದ್ದೆ, ಆದರೆ ಯಾರೂ ನನಗೆ ಇಷ್ಟೊಂದು ಕೇಯದಿರಲಿಲ್ಲ. ನೀನು ಯಾವುದಾದರೂ ತುಲ್ಲಿಗೆ ಮೊದಲು ಗೂಟ ತುರಿಸಿದ್ದೆಯೋ ಇಲ್ಲ ನನ್ನದೇ ಮೊದಲ. ಅತ್ತಿಗೆ ಇದೆ ಮೊದಲು. ಎಷ್ಟೊಂದು ಮಜಾ ಬರ್ತಾ ಇದೆ ಅತ್ತಿಗೆ ನಿಮ್ಮ ತುಲ್ಲಲ್ಲಿ ಅನ್ನುತ್ತಾ ಅತ್ತಿಗೆಯ ತಿಕವನ್ನು ಜೋರಾಗಿ ಅದುಮಿದೆ. ಅತ್ತಿಗೆ ಹೆಹ್ ಮಹ ಹಾಗೆ ಜೋರಾಗಿ ತಳ್ಳಿ ಅತ್ತಿಗೆ ಅಮ್ಮಮ ಹಹ ಹಹ ಹ ಹುಫ್ ಫುಫ್ ಹಂ ಹುಂ ಹಮ್ಮಂ ಹಂ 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 ಪೂರ್ಣವಿರಾಮ. ಅಹ್ ಹ ಹೌಚ್.